ಹಲೋ, ನಮಸ್ತೆ ಎವ್ರಿವನ್. ನಾನು ಡಾಕ್ಟರ್ ಮೀನಾಕ್ಷಿ. ಇವಾಗ ಎನ್ವೈರ್ಮೆಂಟ್ ತುಂಬಾ ಚೇಂಜ್ ಆಗಿದೆ. ಲೈಕ್ ತುಂಬಾ ಕೋಲ್ಡ್ ಸ್ಟಾರ್ಟ್ ಆಗಿದೆ ಅಲ್ವಾ? ಈ ಕ್ಲೈಮೇಟಿಗೆ ನಮ್ಮ ಚಳಿಗಾಲದಲ್ಲಿ ರೆಸ್ಪಿರೇಟರಿ ಅಲರ್ಜಿ ಇರೋರಿಗೆ ಕೋಲ್ಡ್ ಕಫ್ ಏನು ಶೀತ ಕೆಮ್ಮು ಏನು ಇಲ್ಲ ಅಂದ್ರೇನು ಥ್ರೋಟಲ್ಲಿ ಸಮಥಿಂಗ್ ಇಚಿಂಗ್ ಸೆನ್ಸಿಯೇಷನ್ ಇಲ್ಲ ಮಲಗ್ದಾಗ ಇದ್ದಕ್ಕಿದ್ದ ಹಾಗೆ ಕೆಮ್ಮು ಸ್ಟಾರ್ಟ್ ಆಗೋದು, ಮಾತಾಡ್ಬೇಕಾದ್ರೆ ಥ್ರೋಟಲ್ಲಿ ಇರಿಟೇಷನ್ ಆಗೋದು, ಇದೆಲ್ಲ ಆಗುತ್ತೆ. ಅವರಿಗೆ ಶೀತನೂ ಇರಲ್ಲ ಕೆಮ್ಮು ಇರಲ್ಲ. ಸೊ ಯಾವುದು ಮೆಡಿಸಿನ್ ತಗೊಳಕ್ ಆಗಲ್ಲ. ಏನು ಮೆಡಿಸಿನ್ ಇರ್ಲಾರ್ದೆ ಈ ಇಚಿನೆಸ್ ಆಫ್ ಥ್ರೋಟ್ ನ ಹೇಗ್ ಕಮ್ಮಿ ಮಾಡ್ಕೊಳ್ಳೋದು ಬನ್ನಿ ನೋಡೋಣ. ರಾತ್ರಿ ಮಲ್ಗೋಕಿನ ಮುಂಚೆ 1 to 2 ಸ್ಪೂನ್ ಆಫ್ ಜೇನುತುಪ್ಪ ಹನಿನ ತಗೊಂಡು ಮಲಗಿದ್ರೆ ಆ ಹನಿ ಕನ್ಸಿಸ್ಟೆನ್ಸಿಯಿಂದ ನಿಮ್ ಥ್ರೋಟ್ ನ ಸೂತನ್ ಮಾಡುತ್ತೆ. ಸೊ ಥ್ರೋಟ್ ನ ಸೂತನ್ ಮಾಡೋದ್ರಿಂದ ನಿಮ್ ಇಚಿನೆಸ್ ಕಮ್ಮಿ ಆಗಿ ನಿಮ್ಗೆ ಥ್ರೋಟ್ ಇರಿಟೇಷನ್ ಆಗಲ್ಲ. ಇದು ಹನಿ ಆಂಟಿ ಮೈಕ್ರೋಬಿಯಲ್ಲೂ ಹೌದು, ಆಂಟಿ ಆಕ್ಸಿಡೆಂಟು ಹೌದು. ಸೊ ಇವೆರಡೂ ಪ್ರಾಪರ್ಟಿ ಇರೋದ್ರಿಂದ ನಿಮ್ದು ಏನ್ ಇಚಿನೆಸ್ ಇದೆ, ಏನ್ ಡ್ರೈನೆಸ್ ಇದೆ ಅದೆಲ್ಲ ಕಮ್ಮಿ ಆಗುತ್ತೆ. ಸೊ ರಾತ್ರಿ ನೀವು ಡಿಸ್ಟರ್ಬ್ ಸ್ಲೀಪ್ ಇರ್ಲಾರ್ದೆ, ಕೆಮ್ಮು ಡ್ರೈ ಕಫ್ ಬರ್ಲಾರ್ದೆ ಆರಾಮಾಗಿ ನಿದ್ದೆ ಮಾಡ್ಬೋದು. ತಿಳ್ಕೊಬೇಕಾಗಿದ್ದೇನು ಅಂದ್ರೆ 1 year ಬಿಲೋ ಪಾಪೂಸಿಗೆ ಕೊಡೋದು ಬೇಡ. ಅಂದ್ರೆ ನೀವು ಡಯಾಬಿಟಿಕ್ ಇದ್ರೆ, ಶುಗರ್ ಪೇಷಂಟ್ ಇದ್ರೆ, ಇಲ್ಲ ಬ್ಲಡ್ ಪ್ರೆಷರ್ ಪೇಷಂಟ್ ಇದ್ರೆ, ಇಲ್ಲ ಬೇರೆ ಏನೋ ಕಾಯಿಲೆಗಳಿಗೆ ಪರ್ಟಿಕ್ಯುಲರ್ ಮಾತ್ರೆ ತಗೋತಿದ್ದೀರಾ ಅಂದ್ರೆ ನಿಮ್ ಡಾಕ್ಟರ್ನ ಒಂದ್ಸರಿ ಸಲಹೆ ತಗೊಳ್ಳೋದು ಒಳ್ಳೇದು. ನೀವು ಹೆಲ್ದಿಯಾಗಿದ್ದೀರಾ, ಬೇರೆ ಏನೂ ಕಾಯಿಲೆಗಳಿಲ್ಲ, ಆದ್ರೆ ಓನ್ಲಿ ಕ್ಲೈಮೇಟ್ ಇಂದ ನಿಮಗೆ ಥ್ರೋಟ್ ಇಚಿನೆಸ್ ಇದೆ ಅಂದ್ರೆ ಈ ಮನೆ ಮದ್ದನ್ನ ನೀವು ಯೂಸ್ ಮಾಡ್ಕೊಂಡು ಆರಾಮಾಗಿ ಡಿಸ್ಟರ್ಬ್ಡ್ ಇರ್ಲಾರ್ದೆ ನಿದ್ದೆ ಮಾಡ್ಬೋದು. ಥ್ಯಾಂಕ್ ಯು.